ರತ್ನವನ್ನ ಯಾರು ಪಡಿತಾರೋ ಅವರಿಗೆ ಇಡೀ ಬ್ರಹ್ಮಾಂಡದ ಶಕ್ತಿ ಒಲಿಯುತ್ತೆ. ಹೇಗಾದರೂ ಮಾಡಿ ಆ ರತ್ನವನ್ನ ನೀನು ನನ್ನ ಬಳಿ ತರಬೇಕು. ಅದರಿಂದ ನನ್ನ ಕಳೆದು ಹೋದ ಎಲ್ಲ ಮಾಯಾ ಶಕ್ತಿಗಳು ಮತ್ತೆ ಸಂಪೂರ್ಣವಾಗಿ ಮರಳಿ ಬರುತ್ತವೆ. ಆಯ್ತಮ್ಮ, ಆ ಹಸಿರು ರತ್ನನ ತಂದು ನಿಮ್ ಕೈಗೊಪ್ಸೋದಕ್ಕೆ ಎಂತ ಅಡೆತಡೆಗಳು ಬಂದ್ರು ನಾನು ಅದನ್ನೆಲ್ಲ ಎದುರಿಸ್ತೀನಿ. ನೆನಪಿರಲಿ, ಆ ಕೆಲಸ ಅಷ್ಟು ಸುಲಭ ಅಲ್ಲ ಮಾಳವಿಕ. ಆ ರತ್ನವನ್ನು ರಕ್ತಾಕ್ಷಿಯ ಶರೀರದಿಂದ ಬೇರ್ಪಡಿಸಬೇಕೆಂದರೆ ಮೊದಲು ಅವಳು ಪ್ರಾಣ ಬಿಡಬೇಕು. ಅವಳು ಸತ್ತ ತಕ್ಷಣ ಆ ರತ್ನವನ್ನು ನಿನ್ನ ಕೈಗಳಿಂದಲೇ ನೀನು ತೆಗೆದುಕೊಳ್ಳಬೇಕು. ಒಂದು ವೇಳೆ ಅಪ್ಪಿತಪ್ಪಿ ಆ ರತ್ನ ಅಂಬಿಕಾಳ ಕೈಗೆ ಸಿಕ್ಕರೆ ಅವಳು ಈಗ ಇರುವುದಕ್ಕಿಂತ 100 ಪಟ್ಟು ಹೆಚ್ಚು ಶಕ್ತಿಶಾಲಿ ಆಗುತ್ತಾಳೆ. ಆಮೇಲೆ ಅವಳನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ನನ್ನಿಂದಲೂ ಕೂಡ. ಅದಕ್ಕೆ ಹೇಳ್ತಾ ಇದ್ದೀನಿ, ಆ ರತ್ನ ಕೇವಲ ನಿನಗೆ ಸಿಗಬೇಕು. ಜಾಗ್ರತೆ. ಆಯ್ತಮ್ಮ, ನಾನ್ ನಿಮಗ್ ಮಾತು ಕೊಡ್ತೀನಿ. ಆ ಹಸಿರು ರತ್ನನ ಪಡೆದು ಅದನ್ನ ತಂದು ನಿಮ್ಮ ಪಾದಕ್ಕೊಪ್ಪಿಸ್ತೀನಿ. ಈ ಸಲ ನಿಮ್ಮ ನಂಬಿಕೆನ ನಾನು ಸುಳ್ಳು ಮಾಡೋದಿಲ್ಲ ಅಮ್ಮ. ದುರ್ಗಾ, ಏನು ಅಂತ ಕೇಳು. ಅಪ್ಪ ಅಪ್ಪ, ನನ್ನನ್ನು ಯಾಕಿಷ್ಟು ಅವಸರದಲ್ಲಿ ಇಲ್ಲಿಗೆ ಬರಕ್ಕೆ ಹೇಳ್ದೆ? ಏನಾಯ್ತಪ್ಪ? ದುರ್ಗಾ, ಪ್ರತಿ ಹೆಜ್ಜೆ ಜಾಗ್ರತೆ. ಜಾಗ್ರತೆ. ಕಣ್ಣಿಗೆ ಕಂಡದ್ದು ಸತ್ಯ ಅಲ್ಲ. ಕಣ್ಣು ಮುಚ್ಚಿದಾಗ ಕಾಣೋ ಕತ್ತಲು ಅದರ ಹಿಂದಿನ ಅಸಲಿ ಸತ್ಯ. ಬೆನ್ನಿಗೆ ನಿಂತ ಶಕ್ತಿ ಅದು ಭ್ರಮೆ. ಭ್ರಮೆ. ಕತ್ತಿ ಮಸೀತಿದ್ದಾರೆ, ಕತ್ತಿ ಮಸೀತಿದ್ದಾರೆ. ಮಂಜು ಕರಗೋ ದಿನ, ಮಮತೆಯ ಮಂಜು ಕರಗುವ ದಿನ. ಕಾಣೋ ಬೆಂಕಿ ನಂಬಿಕೆ ಸುಟ್ಟು ಬೂದಿ. ನಂಬಿಕೆ ಸುಟ್ಟು ಬೂದಿ. ಅಕ್ಕ, ನಿನ್ಗೇನಾದ್ರೂ ಅರ್ಥ ಆಯ್ತಾ? ಇಲ್ಲ, ನನಗೂ ಅರ್ಥ ಆಗಲಿಲ್ಲ. ಅಪ್ಪ, ಅದೇನು ಅಂತ ಬಿಡಿಸಿ ಹೇಳು. ಹೂವಿನ ಸುಗಂಧ ವಿಷ. ನಂಬಿದ್ದು ದೇವಸ್ಥಾನ ಅಲ್ಲ, ಸ್ಮಶಾನ. ಸ್ಮಶಾನ. ಸತ್ಯ ಹೊರಬರೋ ಸಮಯ ಬಂದಿದೆ. ಹೂವಿನ ಸುಗಂಧ ಮರಳು ಮಾಡುತ್ತೆ, ಹೂವಿನ ಬೇರಲ್ಲೇ ವಿಷ. ದುರ್ಗಾ, ಜಾಗ್ರತೆ. ಜಾಗ್ರತೆ. ಮೈಯೆಲ್ಲ ಕಣ್ಣಾಗಿರಲಿ, ಮತಿ ಸ್ಥಿಮಿತದಲ್ಲಿರಲಿ. ಕಣ್ಣಿನ ಪೊರೆ ಕಳಚು, ಅಂತರಂಗ ಹೊಕ್ಕು. ದುರ್ಗಾ, ಸಮಯ ಬರ್ತಿದೆ. ಸಮಯ ಬರ್ತಿದೆ. ದಡ್ಡತನ ಸಲ್ಲ, ಜಾಣತನ, ಚುರುಕತನ ಬೇಕು. ಜಾಗ್ರತೆ. ಪ್ರತಿ ಕ್ಷಣ ಜಾಗ್ರತೆ. ಜಾಗ್ರತೆ ಆಗಿರ್ಬೇಕಾ? ಯಾಕೆ ಹೇಳ್ತಿದ್ಯಾ ಅಪ್ಪ? ನೀನ್ ಯಾರ ಬಗ್ಗೆ ಹೇಳ್ತಿದ್ಯಾ, ಏನು ಹೇಳ್ತಿದ್ಯಾ? ನಂಗೊಂದು ಅರ್ಥ ಆಗ್ತಿಲ್ಲ. ಹೌದಪ್ಪ, ನೀನು ಆಡ್ತಿರೋ ಮಾತುಗಳು ನಮ್ಗೆ ಅರ್ಥ ಆಗ್ತಿಲ್ಲ. ಅದೇನು ಅಂತ ಬಿಡಿಸಿ ಹೇಳು. ಕಾಲ ಹತ್ತಿರ. ಇಷ್ಟು ದಿನ ನಿನ್ನ ಕಣ್ಣುಗಳು ಅರ್ಧ ಪ್ರಪಂಚ ಅಷ್ಟೇ. ತಾಯಿ ದೇವತೆ ಅಸಲಿ ಮುಖವಾಡ ಪರಿಚಯ ಸಮಯ ಹತ್ತಿರ. ಮುಖವಾಡನ? ಯಾವ ಮುಖವಾಡ? ಯಾರ ಬಗ್ಗೆ ಹೇಳ್ತಿದ್ಯಪ್ಪ? ನಂಬಿಕೆ ಪೊರೆ ಕಳಚುತ್ತೆ, ಕತ್ತಲೆ ಬೆಳಕಿನ ಆಟ, ಪ್ರಪಂಚ ಬದಲಾಗತ್ತೆ. ಬ್ರಹ್ಮಾಂಡ ಸತ್ಯ ಅರಿವು. ಅರಿವು. ನೆರಳಿನ ಅಸಲಿ ಬಣ್ಣ ಬೇರೆ, ಸದ್ಯದಲ್ಲಿ ಕಾಣಿಸುತ್ತೆ. ಜೀವನ ಹೊಸ ತಿರುವು. ಅಪ್ಪ, ನಿನ್ ಮಾತಿನ ಒಳ ಅರ್ಥ ಏನು ಅಂತ ನಂಗೆ ಖಂಡಿತವಾಗ್ಲೂ ಅರ್ಥ ಆಗ್ತಿಲ್ಲ. ನನ್ನ ಜೀವನ ಬದಲಾಗುತ್ತಾ? ಏನು, ಯಾರಿಂದ, ಅದೇನು ಅಂತ ನೇರವಾಗಿ ಹೇಳ್ಬಿಡಪ್ಪ. ಘೋರ. ಘೋರ. ಮುಂದೆ ನಡೆಯೋದೆಲ್ಲ ಘೋರ.
ಅಪ್ಪ ನಿಜಕ್ಕೂ ಏನು ಅರ್ಥ ಆಗ್ತಿಲ್ಲಪ್ಪ. ನಮಗೆ ತುಂಬ ಭಯ ಆಗ್ತಿದೆ. ಮುಂದೆ ಏನಾಗತ್ತಪ್ಪ? ನೆನಪಿಟ್ಕೋ, ಅವಸರ ಬೇಡ. ರಹಸ್ಯಗಳ ಮೇಲೆ ರಹಸ್ಯಗಳಿವೆ. ಪರದೆ ಕಳಚುತ್ತೆ. ಕತ್ತಲೆ ಪ್ರಪಂಚ ಕಣ್ಮುಂದೆ, ಕತ್ತಲೆ ಲೋಕ ಕಣ್ಮುಂದೆ. ಜಗತ್ತು ಮುಗಿಯಲ್ಲ. ಇಲ್ಲಿ ಜನ್ಮಗಳ ಹಿಂದೆ ಬೇರೆ ಜನ್ಮದ ಕತೆ ಇದೆ. ರಕ್ತದ ಹನಿ, ಭೂಮಿ ಮೇಲೆ ಬಿದ್ದಿರೋ ರಕ್ತದ ಹನಿ. ದಾಹ ಹಳೆಯದು. ಬಾಯಾರ್ಕೆ ಇಂದು ಆರಿಲ್ಲ, ಬಾಯಾರ್ಕೆ ಇಂದಿಗೂ ಆರಿಲ್ಲ. ಕಣ್ಣು ಮುಂದೆ ಕಾಣೋ ಸುಳ್ಳು ನಿಜ ನಂಬಬೇಡ. ಭೂತಕಾಲದ ಕರಾಳ ಇತಿಹಾಸ, ಕಳೆದು ಹೋದ ಗತಕಾಲದ ನೆನಪುಗಳು ಸಮಾಧಿ. ಬೆಂಕಿಯಲ್ಲಿ ಅಡಗಿರೋ ಬೂದಿ ಯಾರಿಲ್ಲ. ಎಲ್ಲರ ಬದುಕು, ಎಲ್ಲರ ಹಣೆಬರ ಬೆಸೆದುಕೊಂಡಿರುವ ಸಮ್ಮಿಲನ, ಸಮ್ಮಿಲನ, ಸಮ್ಮಿಲನ. ಚಕ್ರದಿಂದ ಪಾರಾಗುವ ಹಾದಿ ಇಲ್ಲ. ವಿಧಿ ಬಿಡಲ್ಲ. ವಿಧಿ ಆಟ ಬೇರೆ. ಕಣ್ಣಿಗೆ ಕಾಣುವ ಪ್ರಪಂಚ ಬೇರೆ, ಒಳಗಡೆ ಮಾಂತ್ರಿಕ ಪ್ರಪಂಚ. ಚಿಟ್ಟೆ ತನ್ನ ರೆಕ್ಕೆ ಬಡಿದ್ರೆ ಪ್ರಭಾವ ದೂರದ ಜಗತ್ತು, ಮಹಾ ಚಂಡಮಾರುತ. ಸಾಗುವ ದಾರಿಯ ಕೊನೆಯ ಹೆಜ್ಜೆ ಇಡೀ ಪಯಣದ ಅಸಲಿ ದಾರಿ, ಅಸಲಿ ದಾರಿ. ಎಚ್ಚರ, ಎಚ್ಚರ, ಜಾಗ್ರತೆ. ಮೈಯೆಲ್ಲ ಕಣ್ಣು, ನಂಬಿಕೆ ಸಲ್ಲ. ಮೈಯೆಲ್ಲ ಕಣ್ಣು, ಸತ್ಯ ಗೋಚರ. ಕಣ್ ತೆರೆದು ನೋಡು, ಆಘಾತ. ಧೈರ್ಯ, ಧೈರ್ಯ, ಆತ್ಮಸ್ಥೈರ್ಯ, ಗೆಲುವಿಗೆ ದಾರಿ. ಮುಖವಾಡ ಬಯಲು. ದುರ್ಗಾ, ದುರ್ಗಾ, ಮುನ್ನುಗ್ಗು, ಮುನ್ನುಗ್ಗು. ಛಲ, ಶಕ್ತಿ, ಜಾಣ್ಮೆ. ಎಚ್ಚರ. ಘೋರ ಮುಖವಾಡ ಕಳಚುತ್ತೆ, ಘೋರ ಮುಖವಾಡ ಬಯಲು. ಸತ್ಯ ಕಣ್ಮುಂದೆ. ಕಣ್ಣಿಗೆ ಬಟ್ಟೆ ಸಲ್ಲ, ಕಣ್ಣಿಗೆ ಬಟ್ಟೆ ಸಲ್ಲ. ಪ್ರತಿ ಕ್ಷಣವೂ ಜಾಗ್ರತೆ, ಜಾಗ್ರತೆ. ಅಪ್ಪ, ಮೈಯೆಲ್ಲ ಕಣ್ಣಾಗಿರು, ಮುಖವಾಡ ಕಳ್ಚುತ್ತೆ, ಧೈರ್ಯ ಬೇಕು, ಬೇರೆ ಜನ್ಮದ ರಹಸ್ಯ, ಮುಖವಾಡ ಬಯಲು. ನಂಗಿಷ್ಟೇ ಅರ್ಥ ಆಗಿದ್ದು. ಆದರೆ ಯಾರ ಮುಖವಾಡ, ಯಾರ ಜನ್ಮ, ಯಾವ ಜನ್ಮ ನಂಗೊಂದು ತಿಳಿತಿಲ್ಲಪ್ಪ. ಅಕ್ಕ, ನಿನ್ಗೇನಾದ್ರೂ ಗೊತ್ತಾಯ್ತಾ? ಗೊತ್ತಾಗತ್ತೆ ದುರ್ಗಾ. ಅಪ್ಪ ಹೇಳ್ದಾಗೆ ಮೈಯೆಲ್ಲ ಕಣ್ಣಾಗಿರು. ಈಗ ನಿನಗೆ ಸತ್ಯ ತಿಳಿಯೋ ಸಮಯ ಬಂದಿದೆ ಅಂತ ಅನ್ಸತ್ತೆ. ಯಾರು ಏನು ಅಂತ ನಿನಗೆ ಗೊತ್ತಾಗತ್ತೆ. ಅಲ್ಲಿವರೆಗೂ ನೀನು ಹುಷಾರಾಗಿರ್ಬೇಕು, ದುಡುಕ್ಬೇಡ ಅಷ್ಟೆ. ಸರಿ ದುರ್ಗಾ, ನಾವು ಮನೆಗೆ ಹೊರಡೋಣ.